ಕುಡಿಸುವುದುಂಟೆ? ಈ ಮಾತು ನೀನು ಸತ್ಯವಾಗಿ ಹೇಳ್ತಿದ್ದೇನಮ್ಮ? ಸತ್ಯವಾಗ್ಲಕ್ಕಂದ ಇಂದು ಯಾಕೋನಂತಲೇ ತುಂಬಾ ಸುತ್ತಾ ಇದೆ. ಸಮಯ ಹತ್ತರ ಸತ್ತರುತ್ತಾರೆ ಮಗದಾಗಿ ಮಗದಾಗಿ ಹತ್ತರ ಸತ್ತರುತ್ತಾರೆ ಮಗದಾಗಿ ಮಗದಾಗಿ ಅಮ್ಮ ಇನ್ನೊಂದು ಒಂದು ಜನ್ಮ ಇದ್ರೆ ಮತ್ತೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಒಳ್ಳೆ ಮಗನಾಗಿ ಬದುಕ್ತೀನಿ ತಾಯಿ, ಒಳ್ಳೆ ಮಗನಾಗಿ ಬದುಕ್ತೀನಿ. ಯಾಕೆ ಬಿಟ್ಟಿರಿ ಮೌನ ತಲೆ ನಿಂತು ಬಿಟ್ಟಿರುವೆ? ದುಃಖದ ಕಡಲು ನಾನು ಅರ್ಥ ಮಾಡಿಕೊಂಡಿರುವ ಮಾಧವಿ ಅರ್ಥ ಮಾಡಿಕೊಂಡಿರುವ ಅದು ಏನು ಮಾಡುವುದು? ಇದು ಅನಿವಾರ್ಯ ಮಾಧವಿ, ಇದು ಅನಿವಾರ್ಯ. ಇಂದು ನಮ್ಮ ಮಗ ಸತ್ಯದ ಮದುವೆ, ಈ ಮನೆತನದ ನಂದ ದೀಪ ಯಾರು ಹೊರಟು ಹೋಯ್ತು ಮನೆಗೆ? ನಾನಿಷ್ಟೊಂದು ಮಾತನಾಡುತ್ತಿದ್ರು ನೀನೇಕೆ ಮೂನ ತಾಳಿ ನಿಂತು ಬಿಟ್ಟಿರುವೆ? ಮಾತನಾಡು ಮದುವೆ, ಮಾತನಾಡು. ಈ ಮಾತು ಬಂದವರಿಗೆ ಗೊತ್ತಾದ್ರೆ ಮೂರು ಜನ ನಮ್ಮ ಮನೆ ತುಂಬಿ ಹೋಗುತ್ತಾರೆ. ಅವರಿಗೆ ಗೊತ್ತಾಗುವಷ್ಟರಲ್ಲಿ ಶಿವ ಸಂಸ್ಕಾರ ನಡೆದು ಹೋಗಲಿ. ನೀನಿಲ್ಲ, ನಾನೆಲ್ಲ ವ್ಯವಸ್ಥೆ ಮಾಡ್ಯಾಕೋ. ನನಗೆ ನಿಮ್ಮ ಆಶೀರ್ವಾದ ಪಡೆಯಬೇಕು ಅಂತ ಇದೆ, ನನ್ನ ಮನಸ್ಸು ಹಾತರ್ತಾ ಇದೆ. ದಯವಿಟ್ಟು ಈ ನಿಮ್ಮ ಪಾದ ಜೋಡಿಸಿ ನಿಲ್ತೀರಾ? ಈ ನಿಮ್ಮ ಸತಿಗೆ ಆಶೀರ್ವಾದ ಮಾಡ್ತೀರಾ? ಹೇಳಿ ಸರ್. ಮನೆ ಬಂದಂತೆ ಮಾತನಾಡುತ್ತಿರುವೆಯಲ್ಲ, ಯಾಕೆ ನನ್ನೊಂದಿಗೆ ನನ್ನೊಂದಿಗೆ ಬದುಕು ಮುಂದುವರಿಸುವ ಆಸೆ ನಿನಗಿಲ್ಲದೈತೆ ಮಾಧವಿ? ಅದೇ ನಾನು ಮಾಡಿದ ಕೃತಿ ನಿನ್ನ ಮನಸ್ಸಿಗೆ ಅಪರಾಧ ಅಂತ ಅನಿಸುತ್ತೆ. ಅದೇ ನೀನು ನನಗೆ ಒಂದೇ ಒಂದು ಹತ್ಯೆ ಮಾಡು ಮಾಧವಿ. ಕಣ್ಣೆದುರಿನಲ್ಲಿ ವಿಷ ಕುಡಿದು ನಾನು ಸತ್ತು ಹೋಗಿಬಿಡ್ತೇನೆ ಮಾಧವಿ. ದಯವಿಟ್ಟು ಇರ್ತೀವಿ, ಮಾತಾಡಬೇಡಿ ಸ್ವಾಮಿ. ಮಯತದ ಮಾನಕ್ಕಾಗಿ ಮಗನ ಪ್ರಾಣವನ್ನೇ ಬಲೆ ಕೊಟ್ಟ ಪುಣ್ಯವಂತರು ನಿಮ್ಮಂತರು. ನನ್ನ ಪತಿಯಾಗಿ ತೋರಿಸ್ಬೇಕಾದ್ರೆ ನಾನು ಏಳು ಜನದಲ್ಲಿ ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಆದ್ರೆ ದೈವದ ದುರಂತ ನಾಟಕದ ಸನ್ನಿವೇಶದಲ್ಲಿ ಈ ದೃಶ್ಯ ನಡೆ ಬಂದಾಗಿತ್ತು ನಡೆದು.